ನಮಸ್ಕಾರ. ಬುಕ್ ಬ್ರಹ್ಮದ ವಿಜ್ಞಾನ ಲೋಕ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಈ ಬಾರಿ ಬಹಳ ವಿಶೇಷ, ಅದರಲ್ಲೂ ಭಾರತಕ್ಕೆ ಅಂತ ಹೇಳಿದರೆ ಭಾರತದ ವೈಜ್ಞಾನಿಕ ಸಾಧನೆ ಇಡೀ ಜಗತ್ತಿನ ಎಲ್ಲ ವೈಜ್ಞಾನಿಕ ವಿಜ್ಞಾನದ ನಿಯತಕಾಲಿಕಗಳು ಏನಿದ್ದಾವೆ ಎಲ್ಲವೂ ಕೊಂಡಾಡಿದ್ದಾವೆ. ಒಂದು ನೇಚರ್ ಇರ್ಬೋದು, ಸೈನ್ಸ್ ಇರ್ಬೋದು, PNAS ಇರ್ಬೋದು, ಸೈಂಟಿಫಿಕ್ ಅಮೆರಿಕನ್ನು, ನ್ಯೂ ಸೈಂಟಿಸ್ಟ್ ಲ್ಯಾಂಡ್ ಆಗುವಾಗ 1 ಅವರು ಆನ್ಲೈನ್ ಪ್ರೋಗ್ರಾಮ್ ಮಾಡ್ತು. ಸೊ ಹಾಗಾಗಿ ಜಗತ್ತಿನಾದ್ಯಂತ ಭಾರತದ ಈ ಸಾಧನೆಯನ್ನು ಭಾಳಷ್ಟು ಮಟ್ಟಿಗೆ ಕೊಂಡಾಡಿದ್ದಾರೆ. ಅದು ಇಡೀ ಹೇಗೆ ನೀಲ್ ಆರ್ಮ್ಸ್ಟ್ರಾಂಗ್ ಚಂದ್ರನ ಮೇಲೆ ಕಾಲಿಟ್ಟಾಗ ಇದು ಇಟ್ಸ್ ಎ ಸ್ಮಾಲ್ ಸ್ಟೆಪ್ ಫಾರ್ ಅ ಮ್ಯಾನ್ ಬಟ್ ಅ ಲೀಪ್ ಜಾಯಿಂಟ್ ಫಾರ್ ದ ಮ್ಯಾನ್ ಕೈಂಡ್ ಅಂಥೇಳಿ. ಇದು ಮನುಷ್ಯನ ಒಂದು ಸಣ್ಣ ಹೆಜ್ಜೆ ಆದರೂ ಕೂಡ ಇದು ಮನುಕುಲಕ್ಕೆ ಒಂದು ದೈತ್ಯವಾದ ಜಿಗಿತ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿದ್ದ ನೀಲ್ ಆರ್ಮ್ಸ್ಟ್ರಾಂಗ್. ಇದು ಕೇವಲ ಭಾರತದ ಸಾಧನೆಯಷ್ಟೇ ಅಲ್ಲ, ಇಟ್ ಈಸ್ ಎ ಗ್ರೇಟ್ ಅಚೀವ್ಮೆಂಟ್ ಫಾರ್ ದ ಸೈನ್ಸ್ ಅಂಥೇಳಿ ಅನೇಕ ನಿಯತಕಾಲಿಕೆಗಳು, ಪೇರ್ ರಿವ್ಯೂ ಜರ್ನಲ್ಸ್ಗಳು ಭಾರತವನ್ನು ಕೊಂಡಾಡಿದ್ದಾವೆ. ಅದರಲ್ಲೂ ಭಾಳ ಲೋ ಕಾಸ್ಟಲ್ಲಿ ಇದೆಲ್ಲ ಇರ್ತಕ್ಕಂಥದ್ದು. ಇದು ಬೇರೆ ನೇಚರ್ ಮ್ಯಾಗಝೀನ್ ಒಂದು 2-3 ಆರ್ಟಿಕಲ್ಲು ಭಾರತದ ಚಂದ್ರನ ಏನು ದಕ್ಷಿಣ ಪೋಲ್ ಮೇಲೆ ಲ್ಯಾಂಡ್ ಆಗಿದ್ದನ್ನು ಕೊಂಡಾಡಿದ್ದಾವೆ. ಹಾಗೆ ನ್ಯೂ ಸೈಂಟಿಸ್ಟ್ ಮ್ಯಾಗಝೀನು, ನೇಚರ್ ಇನ್ನೊಂದು ಇಂಡಿಯಾಸ್ ಮೂನ್ ಲ್ಯಾಂಡಿಂಗ್ ಇಸ್ ಸ್ಟೆಲಾರ್ ಅಚೀವ್ಮೆಂಟ್ ಆ್ಯಂಡ್ ವಿನ್ ಫಾರ್ ಸೈನ್ಸ್. ಇದು ವಿಜ್ಞಾನ ಲೋಕಕ್ಕೆ ಬಹಳ ದೊಡ್ಡ ಗೆಲುವು ಅನ್ನುವಂಥದ್ದನ್ನು ನೇಚರ್ ಪತ್ರಿಕೆ ಕೊಂಡಾಡಿದೆ. ಅಲ್ಲದೆ ಇದರಲ್ಲಿ ಒಂದು ವಿಶೇಷವಾಗಿ ಗಮನಿಸ್ತಕ್ಕಂಥದ್ದು, ಒಂದು ಸೌತ್ ಪೋಲ್ ಮೇಲೆ ಇದೇ ಅಥವಾ ಡಾರ್ಕ್ ಸೈಡ್ ಅಂತೇನು ನಾವು ಹೇಳ್ತೀವಿ, ಅಲ್ಲಿಗೆ ಮೊಟ್ಟ ಮೊದಲ ಬಾರಿಗೆ ತನ್ನ ಇದನ್ನು ರೋವರನ್ನು ಇಳಿಸಿರ್ತಕ್ಕಂಥದ್ದು ಭಾರತ ದೇಶ. ಸೊ ಬೇರೆ ಯಾರೂ ಇದ್ರ ಬಗ್ಗೆ ಮಾಡೋಕ್ಕಾಗಿಲ್ಲ. ನ್ಯೂಯಾರ್ಕ್ ಟೈಮ್ಸ್ನವರು ಒಂದು ವರದಿ ಮಾಡಿ ಅದರಲ್ಲಿ ಚಂದ್ರನನ್ನು ನಾವು ಬೇರೆ ಬೇರೆ ಭಾಗದಲ್ಲಿ ಎಷ್ಟು ಅಮೆರಿಕಾ, ಚೈನಾ ಮತ್ತು ರಷ್ಯಾ ಉಡಾವಣೆ ಮಾಡಿ ಎಲ್ಲೆಲ್ಲಿ ಹೋಗಿ ಅವು ಸರಿಯಾಗಿ ಲ್ಯಾಂಡ್ ಆಗದೆ ಬಿದ್ದು ನಶಿಸಿ ಹೋದವು. ನಮ್ಮಲ್ಲೂ 2 ಪ್ರಯತ್ನಗಳು ಆ ಥರ ಆಗಿದ್ದವು. ಅಂಥದ್ದನ್ನು ಒಂದು ಪಟ್ಟಿ ಮಾಡಿ ಹೀಗೆ ತಿರುಗಿಸೋ ಆ ರೀತಿ ಚಂದ್ರನನ್ನು ತೋರಿಸಿ ನ್ಯೂಯಾರ್ಕ್ ಟೈಮ್ಸ್ ಅವರು ದೊಡ್ಡದಾಗಿ ತಂದರು. ಎಷ್ಟೋ ಫೇಲ್ಯೂರ್ಗಳೇ ಭಾಳ ಹೆಚ್ಚು ಕಾಣ್ತಕ್ಕಂಥದ್ದು. ವಿಶೇಷ ಸೌತ್ ಪೋಲಲ್ಲಿ ಲ್ಯಾಂಡ್ ಆಗಿದ್ದರಿಂದ ಏನು ಅಂತ ಹೇಳಿದರೆ, ಅಲ್ಲಿ ಐಸಿ ರೀಜನ್ ಅಂತ ಹೇಳ್ತಕ್ಕಂಥದ್ದು. ಅಲ್ಲಿ ಮಂಜುಗಡ್ಡೆ ಇದೆ. ಅಲ್ಲಿ ಮಂಜುಗಡ್ಡೆ ಇದ್ದರೆ ಭಾಳ ಅಡ್ವಾಂಟೇಜ್ ಏನು ಅಂತ ಹೇಳಿದರೆ, ಚಂದ್ರನ ಮೇಲೆ ಹೋಗಿ ಎಲ್ಲೋ ಹೋಗಿ ಇಳಿದ್ರೆ ಅಲ್ಲಿ ಎಷ್ಟು ಕಾಲ ಬದುಕ್ಬೋದು, ಬೇರೆ ಬೇರೆ ಪ್ರಶ್ನೆಗಳಿದ್ದಾವೆ. ಎಲ್ಲಿ ಐಸ್ ಇದೆಯೋ ಅಲ್ಲಿ ಹೋಗಿ ಇಳಿದ್ರೆ ಮನುಷ್ಯನಿಗೆ ನೀರು ಸಿಕ್ಕಿದರೆ ಅವನು ಸ್ವಲ್ಪ ಕಾಲ ಬದುಕ್ಬೋದು. ನೀರಿದ್ದರೆ ನೀರನ್ನು ಒಡೆದ್ರೆ ಅದು ಹೈಡ್ರೋಜನ್ನು ಆಕ್ಸಿಜನ್ ಆದಾಗ ಹೈಡ್ರೋಜನನ್ನು ಫ್ಯೂಯಲ್ ಆಗಿ ಬಳಸ್ಬೋದು. ಅಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಹೈಡ್ರೋಜನ್ ಫ್ಯೂಯಲ್ ಅಂಥೇಳಿ ಭಾಳ ದೊಡ್ಡದಾಗಿ ಇದು ಮಾಡ್ತಾರಲ್ಲ, ಬಳಸ್ಕೋಬೋದು. ಆಮೇಲೆ ಎಲ್ಲಿ ನೀರಿದೆಯೋ, ಸಾಮಾನ್ಯವಾಗಿ ಹೇಳೋದು ಇದೆ, ರಾಸಾಯನಿಕ ವಸ್ತುಗಳಿಗೆ ನೀರನ್ನು ಬೆರೆಸಿದರೆ ಜೀವಶಾಸ್ತ್ರ ಅಂತ. ಸೊ ಹಾಗೆ ಆ ಸಾಧ್ಯತೆಗಳಿದೆಯಾ, ವೆದರ್ ವಿ ಕ್ಯಾನ್ ಕಾಲನೈಸ್ ದ ಮೂನ್, ಇಂಥ ಪ್ರಶ್ನೆಗಳು ಮನುಷ್ಯನಿಗೆ ಏನೇ ಸ್ಥಳೀಯವಾಗಿ ಎಷ್ಟೇ ಸಮಸ್ಯೆಗಳಿದ್ದರೂ ಕೂಡ ಈ ಒಂದು ಕನಸು ಜಿಗಿತ. ಈಗ ಕಾರ್ಲ್ ಸೇಗನ್ ಒಂದು ಮಾತನ್ನು ಹೇಳ್ತಾನೆ, ನಾವು ಸ್ಪೇಸ್ ಎಕ್ಸ್ಪ್ಲೋರೇಷನ್ ಮಾಡುವಾಗ ಚಂದ್ರ ಹೀಗೆ ಬೇರೆ ಗ್ರಹಗಳತ್ತ ನಾವು ಹೋದಾಗ ವಿ ಆರ್ ಆ್ಯಕ್ಚುಲಿ ಗೋಯಿಂಗ್ ಹೋಮ್ ಅಂತೇಳಿ, ನಾವು ನಮ್ಮ ಮನೆಗೆ ಹೋಗುತ್ತಿದ್ದೇವೆ ಅಂತ. ನಾವು ಎಲ್ಲೋ ಇಲ್ಲಿಂದ ಎಕ್ಸ್ಪ್ಲೋರ್ ಮಾಡ್ತಿದ್ದೇವೆ ಅಂತಲ್ಲ, ಇಲ್ಲಿ ಕೂತ್ಕೊಂಡು ಮೂಲತಃ ನಾವು ಬೇರೆ ಕಡೆಯಿಂದ ಬಂದವರು. ಚಂದ್ರ ಕೂಡ ನಿಮ್ಗೆ ಗೊತ್ತಿದ್ದ ಹಾಗೆ ಭೂಮಿಗೆ ಒಂದು ಭಾಳ ದೊಡ್ಡ ಆಸ್ಟ್ರಾಯ್ಡ್ ಬಂದು ಹೊಡೆದು ಅದು ಭೂಮಿಯ ಒಂದು ಭಾಗವೇ ಕಿತ್ತು ಹೋಗಿ ಅಲ್ಲಿ ಸೇರಿಕೊಂಡಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಐಸೋಟೋಪ್ ಸ್ಟಡೀಸ್ಗಳಿಂದಲೆಲ್ಲ ದೃಢಪಟ್ಟಿರ್ತಕ್ಕಂಥದ್ದು. ಸೊ ಹಾಗಾಗಿ ನಾವು ಎಲ್ಲಾದರೂ ಇನ್ನೊಂದು ಕಾಸ್ಮಿಕ್ ಜರ್ನಿ ಇದ್ದಾಗ ಇಟ್ ಈಸ್ ಆ್ಯಕ್ಚುಲಿ ಗೋಯಿಂಗ್ ಹೋಮ್. ಸೊ ಇದು ಭಾರತಕ್ಕೆ ಬಹಳ ದೊಡ್ಡ ಸಾಧನೆ. ಹೆಮ್ಮೆಯ ಗಳಿಗೆಗಳು ನಮಗೆ ಆಗಾಗ ಬರುವಂಥದ್ದಲ್ಲ, ಆದರೆ ಇದು ಒಂದು ಭಾಳ
ಇಡೀ ಇಂಟರ್ನ್ಯಾಷನಲ್ ಮೀಡಿಯಾ, ಇಂಟರ್ನ್ಯಾಷನಲ್ ಸೈಂಟಿಫಿಕ್ ಕಮ್ಯುನಿಟಿಯನ್ನು ಅಲರ್ಟ್ ಮಾಡಿ ಭಾರತದ ಹಿರಿಮೆ ಗರಿಮೆಯನ್ನು ಎತ್ತಿ ಹಿಡಿತಕ್ಕಂಥ ಒಂದು ಬಹಳ ದೊಡ್ಡ ಸಾಧನೆ. ಸೊ ಇದನ್ನು ನಾವು ಕೊಂಡಾಡಲೇಬೇಕು. ಇನ್ನು ಎರಡನೇ ವರದಿ, ರಾಜಸ್ಥಾನದಲ್ಲಿ ಡೈನೋಸಾರ್ಗಳು 165 ಮಿಲಿಯನ್ ವರ್ಷಗಳ ಡೈನೋಸಾರ್ ಮೂಳೆಗಳು ಕಂಡುಬಂದಿದ್ದಾವೆ. ಆ ಡೈನೋಸಾರ್ ವೆಜಿಟೇರಿಯನ್ ಆಗಿತ್ತು. ಅದು 165 ಮಿಲಿಯನ್ ವರ್ಷಗಳು ಹಿಂದೆ ಇದ್ದಕ್ಕಂದು ಡೈಕ್ರಿಯೋಸಾರಸ್ ಅಂಥೇಳಿ ಅದನ್ನು ಕರೀತಾರೆ ಆ ಗುಂಪಿನ ಡೈನೋಸಾರ್ಗಳನ್ನು. ಇದರ ಪಳವಳಿಕೆ ನಮ್ಮಲ್ಲಿ ಕಂಡುಬಂದಿರತಕ್ಕಂಥ, ಅಫ್ಕೋರ್ಸ್ ಭಾಳ ಹಿಂದೆ ಭಾರತ ಅಥವಾ ಭೂಮಿ, ನಮ್ಮ ಭೂಮಿ, ಮರುಭೂಮಿ, ಈ ಭೂಮಿ ಮತ್ತು ನೀರು ಒಂದು ಭೂಮಿ ಅನ್ನುವಂಥದ್ದು ಕೂಡ ಇದ್ದಿದ್ದೆ. ಹಾಗಾಗಿ ಇಲ್ಲಿ ನ್ಯಾಷನಲಿಸಮನ್ನು ಅಷ್ಟು ಇದು ತರತಕ್ಕಂಥ ಸರಿಯಲ್ಲ. ಸೊ ಬಿಕಾಸ್ ಇಟ್ ವಾಸ್ ಒನ್ ಅರ್ತ್ ಆ್ಯಂಡ್ ಒನ್ ಓಷನ್, ಒನ್ ವಾಟರ್. ಸೊ ಆವಾಗ ಭಾಳ ಮಿಲಿಯನ್ ವರ್ಷಗಳು. ಆದರೆ ಹೌದು, ಈ ದೇಶದಲ್ಲಿ ರಾಜಸ್ಥಾನದ ಥಾರ್ ಮರುಭೂಮಿಯಲ್ಲಿ, ಹಾಗಾದರೆ ಆ ಮರುಭೂಮಿ ಆವಾಗ ಹೇಗಿತ್ತು, ಎಂಥ ಕಾಡಾಗಿತ್ತು, ಒಂದು ಸಸ್ಯಾಹಾರಿ ಡೈನೋಸಾರ್ ಅಲ್ಲಿ ಬದುಕಬೇಕು ಅಂತ ಹೇಳಿದರೆ ಅದಕ್ಕೆ ಎಷ್ಟೆಲ್ಲ ಸೊಪ್ಪು ಬೇಕಾಗ್ತದೆ, ಮರಗಿಡಗಳು ಬೇಕಾಗ್ತವೆ, ಎಂಥ ಕಾಡು ರಾಜಸ್ಥಾನದ ಮರುಭೂಮಿಯಲ್ಲಿ ಇದ್ದಿರ್ಬೋದು. ಅದು ಮರುಭೂಮಿ ಏನು ನಿರಂತರವಾಗಿ ಮರುಭೂಮಿ ಅಲ್ಲ, ಮರುಭೂಮಿ ಒಂದು ಕಾಲ ಕಾಡು. ಈ ಮರುಭೂಮಿಯಲ್ಲಿ ಪೆಟ್ರೋಲ್ ಯಾಕೆ ಸಿಗುತ್ತೆ? ಮರುಭೂಮಿಯಲ್ಲಿ ಕಾಡು ನಶಿಸಿ ಹೋಗಿ ಅವೆಲ್ಲ ಭೂಮಿ ಅಡಿಯಲ್ಲಿ ಸೇರಿ ಫಾಸಿಲ್ ಫ್ಯೂಯಲ್ ಆಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಇದು ಒಂದು ಇಂಟ್ರೆಸ್ಟಿಂಗ್ ವರದಿ ಅಂಥೇಳಿ ಅನಿಸುತ್ತೆ. ಇನ್ನೊಂದು ಭಾಳ ಪಾಪುವಾ ಗಿನಿಯಲ್ಲಿ ಈ ಹಕ್ಕಿ ಕಂಡು ಬಂದಿರತಕ್ಕಂಥದ್ದು, ಇದು ಟಾಕ್ಸಿಕ್ ಫೆದರ್ಸ್. ಈ ರೀತಿಯಾದ ಹಕ್ಕಿ, ಟಾಕ್ಸಿಕ್ ಫೆದರ್ಸ್ ಅಂತ ಹೇಳಿದರೆ ಈ ಹಕ್ಕಿಯ ಬಹಳ ವಿಶೇಷ. ಅದು ಅಲ್ಲಿಯ ಬುಡಕಟ್ಟು ಜನಾಂಗದವರೇ ಈ ಹಕ್ಕಿ ಬಗ್ಗೆ ಗೊತ್ತಂತೆ, ವಿಜ್ಞಾನಿಗಳಿಗೆ ಗೊತ್ತಿರಲಿಲ್ಲ. ಅದನ್ನೀಗ ಗುಂಪಿಗೆ ಸೇರಿಸಿ ಹಕ್ಕಿಯ ಗುಂಪಿಗೆ ಸೇರಿಸಿ ವಿಶೇಷ ಏನು ಅಂತ ಹೇಳಿದರೆ, ಇದರ ರೆಕ್ಕೆ ಪುಕ್ಕಗಳೆಲ್ಲ ಹೈಲಿ ಪಾಯ್ಸನಸ್ಸು ಅಂತ ಹೇಳಿದ್ರೆ, ಯಾವುದಾದ್ರೂ ಒಂದು ಕೀಟವೋ ಏನೋ ಇದನ್ನು ಹೋಗಿ ಇದಕ್ಕೇನೋ ಕಾಯಿಲೆ ಉಂಟು ಮಾಡಬೇಕು ಅಂತ ಹೇಳಿ, ಇನ್ಫೆಕ್ಷನ್ ಉಂಟು ಮಾಡಬೇಕು ಅಂತ ಹೋದರೆ ಅದು ಬ್ರೈನ್ ಡ್ಯಾಮೇಜ್ ಆಗಿ ಸತ್ತು ಹೋಗ್ತದೆ. ಸೊ ನ್ಯೂರೋಟಾಕ್ಸಿನ್ಸು ಅಂಥ ವಿಷವನ್ನು ಇದು ತನ್ನ ರೆಕ್ಕೆ ಪುಕ್ಕಗಳಲ್ಲೆಲ್ಲ ಇಟ್ಕೊಂಡಿದೆ. ಈ ರೀತಿಯಾದ ಕೆಲವು ಕಪ್ಪೆಗಳಿದ್ದಾವೆ ಮೆಕ್ಸಿಕೋ, ಬೇರೆ ದೇಶಗಳಲ್ಲಿ. ಆ ಕಪ್ಪೆಯನ್ನು ಮುಟ್ಟಿದರೆ ಬ್ರೈನ್ ಟಾಕ್ಸಿನ್ ಆಗಿ ನ್ಯೂರಾನ್ಗಳ ಫಂಕ್ಷನ್ಗಳನ್ನೇ ಅದು ಹಾಳು ಮಾಡಿ, ಬ್ರೈನನ್ನು ಹಾಳು ಮಾಡಿ ಅದು ಬದುಕಿ ಕೆಲವು ಸಾರಿ ದೊಡ್ಡ ಪ್ರಾಣಿಗಳು ಆ ಕಪ್ಪೆಯನ್ನು ನುಂಗಿದರೆ ಅದು ಪ್ಯಾರಲೈಸ್ ಆಗಿ ಆರಾಮಾಗಿ ಬಾಯಿಂದ ಹೊಟ್ಟೆ ಒಳಗಿಂದ ಆರಾಮಾಗಿ ಅದು ವಾಪಸ್ಸು ಬಾಯಿಂದ ಹೊರಗೆ ಬರುವಂಥ ಚಿತ್ರಗಳನ್ನು ತಾವುಗಳು ಗಮನಿಸಿರ್ಬೋದು. ಸೊ ಅಷ್ಟು ನ್ಯೂರೋಟಾಕ್ಸಿಕ್ ಪಾಯ್ಸನಸ್ ಇದು. ಸೊ ಇದು ಹಕ್ಕಿ, ಸಾಮಾನ್ಯವಾಗಿ ಹಕ್ಕಿ ಸುಂದರವಾಗಿದೆ, ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ, ಬಣ್ಣ ಹೇಗಿದೆ, ಹೀಗಿದೆ ಕವಿತೆಯನ್ನು ಬರಿಬೋದು. ಆದರೆ ಎವ್ರಿ ಫೆದರ್ ಈಸ್ ಹೈಲಿ ಬ್ರೈನ್ ಟಾಕ್ಸಿಕ್. ವಿಚಿತ್ರ ನೇಚರಲ್ಲಿ ಯಾವ ರೀತಿಯಾಗಿರ್ತದೆ ಅಂತಕ್ಕಂಥದ್ದು. ಇನ್ನು ಕಳೆದ ವಾರ ಇನ್ನೊಂದು ವಿಶೇಷ ವರದಿ ಏನಂತ ಹೇಳಿದರೆ, ನಾವು ನಮ್ಗೆ ಗೊತ್ತಿದ್ದ ಹಾಗೆ ಈ ಜಗತ್ತಿನಲ್ಲಿ ಅಟಾಮಿಕ್ ವರ್ಲ್ಡ್ ಅಂತ ಹೇಳಿದರೆ ಇದೆಲ್ಲ ಈ ವಸ್ತುಗಳಿಂದ, ಆಟಮ್ಗಳಿಂದ, ಅಣುಗಳಿಂದ ಮಾಡಲ್ಪಟ್ಟ ಜಗತ್ತು, 5% ಜಗತ್ತು ನಮಗೆ ಗೋಚರಿರ್ತಕ್ಕಂಥ, ನಮಗೆ ವ್ಯವಹರಿಸೋದಕ್ಕೆ ಎಲ್ಲದಕ್ಕೂ ಸಿಗ್ತಾ ಇರ್ತಕ್ಕಂಥದ್ದು ಅಟಾಮಿಕ್ ವರ್ಲ್ಡೇ. ಅಲ್ಲಿ ಪ್ಲಾಸ್ಮಾ, ಅಲ್ಲಿ ಯಾವುದು ಸಬ್-ಅಟಾಮಿಕ್ ಪಾರ್ಟಿಕಲ್ಸ್ ಎಲ್ಲ ವಾತಾವರಣದಲ್ಲಿ ತುಂಬಿದೆ, ಸ್ಪೇಸಲ್ಲಿ ತುಂಬಿದೆ ಅಂತ ಹೇಳಿದರೆ ಅದು ಭಾಳ ಹೈಲಿ ದೊಡ್ಡ ಎಕ್ವಿಪ್ಮೆಂಟ್ ಇಟ್ಟು ಎಲ್ಲೋ ಹಿಮಪರ್ವತದ ಅಡಿಯಲ್ಲಿಟ್ಟು ಕಂಡುಹಿಡಿಬೋದು. ಹೌದು, ಈ ರೇಸ್ಗಳೆಲ್ಲ ಇದ್ದಾವೆ, ಹಾಗೇಗಿದೆ. ಅದು ನಮಗೆ ವ್ಯವಹರಿಸೋಕ್ಕಾಗ್ತಾ ಇಲ್ಲ. ಇನ್ನು 95% ಅನೇಕ ಬಾರಿ ಹೇಳಿದಾಗೆ ಡಾರ್ಕ್ ಮ್ಯಾಟ್ರು, ಡಾರ್ಕ್ ಎನರ್ಜಿ ಅಂತ ಹೇಳಿದೆ, ಅವುಗಳ ಬಗ್ಗೆ ನಮಗೆ ಗೊತ್ತಿಲ್ಲ. ಅಷ್ಟರಿಂದ ಜಗತ್ತು. ಆದರೆ ಗೊತ್ತಿರೋ ಜಗತ್ತು ಅಟಾಮಿಕ್ ವರ್ಲ್ಡು. ಅಟಾಮಿಕ್ ವರ್ಲ್ಡು, ಆಟಮ್ ಅಂದ್ರೇನು ಭಾಳ ಹಿಂದೆ ಇಲ್ಲಿ ವೈಶೇಷಿಕರು ಕಣಗಳಿಂದ ಆಗಿದೆ. ಮತ್ತು ಗ್ರೀಕ್ ದೇಶದಲ್ಲಿ ಆಟಮಿಂದ ಆಗಿದೆ ಅಂತ ಡೆಮೋಕ್ರಟೀಸು,
ಅವನಿಗಿಂತ ಪೂರ್ವರು ಕೆಲವರು ಹೇಳಿದ್ದಾರೆ ಅಂತ ಹೇಳ್ತಾರೆ. ಸೊ ಹೀಗೆ ಅಣುಗಳಿಂದ ಈ ಜಗತ್ತಾಗಿದೆ, ಅಣು ಅಂದರೆ ಏನು, ಅದನ್ನು ಒಡೆಯೋಕ್ಕಾಗಲ್ಲ ಅಂತೆಲ್ಲ ಹೇಳಿ ಒಂದು ಕ್ರಿಸ್ತಪೂರ್ವದಲ್ಲೇ ಒಂದು ನಮಗೆ ಗ್ರಹಿಕೆ ಇತ್ತು. ಆದರೆ ಬರ್ತಾ ಬರ್ತಾ ಅದು ಇಲ್ಲ, ಅದು ಬರೀ ಅಣು ಅಂದರೆ ಅಣು ಮಾತ್ರ ಅಲ್ಲ, ಅಣುವಿನಲ್ಲಿ ಬೇರೆ ಬೇರೆ ರೀತಿಯ ಕಣಗಳಿದ್ದಾವೆ, ಅವುಗಳನ್ನು ಸಬ್ಅಟಾಮಿಕ್ ಪಾರ್ಟಿಕಲ್ಸ್ ಅಥವಾ ಸ್ಟ್ಯಾಂಡರ್ಡ್ ಮಾಡೆಲ್ ಆಫ್ ಫಿಸಿಕ್ಸ್ ಅಂತ ಹೇಳೋದು. ಈ ಅಣುಗಳ ಒಳಗಡೆ ಲೆಪ್ಟಾನ್ಸ್ ಮತ್ತು ಏನು ಕ್ವಾರ್ಕ್ಸ್ ಅಂತ ಹೇಳಿ ಎರಡು ರೀತಿಯಲ್ಲಿ ಇರ್ತಕ್ಕಂಥದ್ದು. ಈ ಕ್ವಾರ್ಕ್ಸ್ ಅಂದರೆ ಪ್ರೋಟಾನ್ ನ್ಯೂಟ್ರಾನ್ ಅಂತೇನು ಈಗ ಆಟಮ್ಮಿನ ಸೆಂಟರಲ್ಲಿ ಇರುವಂಥದ್ದು. ಅದನ್ನು ನಾನು ಅನೇಕ ಬಾರಿ ಹೇಳಿದ್ದೀನಿ. ಸೆಂಟರಲ್ಲಿ ಎಷ್ಟು ಜಾಗ ಅಂತ ಹೇಳಿದ್ರೆ, ಒಂದು ಫುಟ್ಬಾಲ್ ಗ್ರೌಂಡಲ್ಲಿ ಒಂದು ನೊಣ ಕೂತ ಹಾಗೆ ಎಷ್ಟು ಜಾಗವೋ ಅಷ್ಟು ಜಾಗವನ್ನು ಆಕ್ರಮಿಸಿಕೊಂಡಿರ್ತಕ್ಕಂಥ ಈ ಕ್ವಾರ್ಕ್ಸ್ ಅಥವಾ ಪ್ರೋಟಾನ್ ನ್ಯೂಟ್ರಾನ್ ಫರ್ ಸಬ್ ಇದು ನೋಡಿದರೆ ಅಪ್ ಕ್ವಾರ್ಕ್, ಡೌನ್ ಕ್ವಾರ್ಕ್ಸ್ ಇದೆಲ್ಲ ಇದೆ. ಅವುಗಳನ್ನು ಅಂಟಿಸ್ಕೊಂಡಿರ್ತಕ್ಕಂಥ ಗ್ಲೂಆನ್ಗಳು, ಬೇರೆ ಬೇರೆ ಮತ್ತೆ ಪಾರ್ಟಿಕಲ್ಸ್ಗಳು ಕಾಣ್ತವೆ. ಅದ್ರ ಹೊರಗಡೆ ಅಂದರೆ ಈ ಸೆಂಟ್ರಲ್ಲಿ ನೊಣ ಕೂತ ಹಾಗೆ ಅದ್ರ ಹೊರಗಡೆ ಬಝಿಂಗ್ ಅರೌಂಡ್ ದ ನ್ಯೂಕ್ಲಿಯಸ್ ಆರ್ ಚಾರ್ಜ್ ಪಾರ್ಟಿಕಲ್ಸ್ ಅಂತ ಹೇಳುವಂಥದ್ದು. ಅವುಗಳನ್ನು ನಾವು ಎಲೆಕ್ಟ್ರಾನ್ಸ್, ಮ್ಯೂಯಾನ್ಸ್, ಹೀಗೆ ತಾವು ಹೀಗೆಲ್ಲ ಹೇಳ್ತಕ್ಕಂಥದ್ದು. ಇವು ಹೊರಗೆ ಅದೇನು ನಾವು ಸ್ಕೂಲ್ಗಳಲ್ಲಿ ಓದುವಾಗೆ ಫಿಕ್ಸ್ಡ್ ಪಾತ್ ಅಲ್ಲ, ಒಂದು ಕ್ಲೌಡಿ ಪಾತ್, ಅದು ಎಲ್ಲಿದೆ ಅಂತಲೂ ಕರೆಕ್ಟಾಗಿ ಹೇಳೋಕ್ಕಾಗಲ್ಲ, ಇವೆಲ್ಲ ಇದೆ. ಸೊ ಹಾಗೆ ಅದು ಎಲೆಕ್ಟ್ರಾನ್ಸು ಇರ್ತಕ್ಕಂಥದ್ದು. ಆಮೇಲೆ ಇದಕ್ಕೆ ಇವುಗಳನ್ನು ಚಾರ್ಜ್ ಕ್ಯಾರಿಯರ್ಸ್, ಫೋರ್ಸ್ ಕ್ಯಾರಿಯರ್ಸ್ ಅಂತ ಡಿವೈಡ್ ಮಾಡ್ತಾರೆ. ಅಂದರೆ ಇವುಗಳು ಯಾವಕ್ಕೂ ತನ್ನ ನೋಡಿ, ಇದಕ್ಕೆಲ್ಲ ಪ್ರತಿಯೊಂದು ಕಣಕ್ಕೂ ಅಂದರೆ ಸಬ್ಅಟಾಮಿಕ್ ಪಾರ್ಟಿಕಲ್ಸ್ಗೂ ಇಷ್ಟು ದ್ರವ್ಯ ಮಾಸ್ ಇರಬೇಕು, ಚಾರ್ಜ್ ಇಷ್ಟಿರಬೇಕು, ಸ್ಪಿನ್ ಇಷ್ಟಿರಬೇಕು, ಅದರ ಹೆಸರೇನು, ಅಪ್ ಕ್ವಾರ್ಕ್, ಡೌನ್ ಕ್ವಾರ್ಕ್, ಹೀಗೆ ಚಾಮ್ ಕ್ವಾರ್ಕ್ ಅಂತೆಲ್ಲ ಹೇಳ್ತಕ್ಕಂಥದ್ದು. ಸೊ ಇದು ಫಿಸಿಕ್ಸ್ಗೆ ಇವತ್ತೇನಾಗಿದೆ, ಸದ್ಯ ನಮಗೆ ಈ ಆ್ಯಟಮ್ಗಳ ಬಗ್ಗೆ ಗೊತ್ತು, ಅದನ್ನು ಸ್ಟ್ಯಾಂಡರ್ಡ್ ಮಾಡೆಲ್ ಆಫ್ ಫಿಸಿಕ್ಸ್ ಅಂತ ಹೇಳಿದ್ವಿ. ಅದನ್ನು ಹಿಂದೆ ಥಿಯರಿಟಿಕಲಿ ಇಲ್ಲ ಇದು ಹೀಗಿರ್ಬೋದು, ಪಾಲ್ ಡಿರಾಕು, ಫರ್ಮಿ, ಈ ಫರ್ಮಿಯಾನ್ಸ್ ಅಂತ ಹೇಳ್ತೀವಿ, ಅವನು ಫರ್ಮಿ ಕಂಡಿಡಿದವನು. ಬೊಸಾನ್ಸ್, ಭಾರತೀಯನ ಹೆಸರು, ಅಟಾಮಿಕ್ ವರ್ಲ್ಡ್ ಒಳಗಡೆ ಸ್ಪಷ್ಟವಾಗಿ ನಿಂತಿರ್ತಕ್ಕಂಥದ್ದು. ಸೊ ಬೋಸಾನ್ಸ್ ಅಂತ ನಾವು ಹೇಳ್ತೇವೆ. ಹಿಗ್ಸ್ ಬೋಸಾನ್ಸ್, ಬೇರೆ ಬೇರೆ ಬೋಸಾನ್ಗಳಿದ್ದಾವೆ. ಆ ಬೋಸ್ ನಮ್ಮ ಭಾರತದ ಭೌತಶಾಸ್ತ್ರಜ್ಞ. ಎನಿವೆ, ಸೊ ಇದು ಸಬ್ಅಟಾಮಿಕ್ ವರ್ಲ್ಡ್ ಇರ್ತಕ್ಕಂಥದ್ದು. ಇದು ಹೀಗಿದೆ, ಇದೆಲ್ಲ ಈ ರೀತಿ ಫಿಟ್ ಆಗಬೇಕು ಅಂದರೆ ಇದಕ್ಕಿಷ್ಟು ಚಾರ್ಜ್ ಇದೆ, ಇದಕ್ಕಿಷ್ಟು ಮಾಸ್ ಇದೆ, ಇದು ಹೀಗಿದೆ ಅಂತೆಲ್ಲ ಗೊತ್ತಿದ್ದರಿಂದ ಈ ಫಿಟ್ಮೆಂಟ್ ಆಗಿದೆ, ಇದು ಹೀಗಿದೆ ನಮಗೆ ಗೊತ್ತಪ್ಪ ಅಂತ ಹೇಳ್ತಾ ಇದ್ದೀವಿ. ಆದರೆ ಕೆಲವು ಬಾರಿ ಏನಾಗ್ತದೆ, ನಾವು ಏನೇನು ಅವುಗಳಿಗೆ ಒಂದು ನಿರ್ದಿಷ್ಟವಾದ ಸಂಖ್ಯೆಯಿಂದ ಅಥವಾ ಅವುಗಳ ಚಾರ್ಜನ್ನು, ಅವುಗಳ ಮಾಸನ್ನು ಗುರುತಿಸ್ತೀವಲ್ಲ, ಇದರ ಪವರ್ ಇಷ್ಟಿದೆ ಅಂಥೇಳಿ, ಅದು ಕೆಲವು ಬಾರಿ ಈ ಹೆಡ್ರಾನ್, ಈ ಕೊಲೈಡರಲ್ಲಿ ಅಂದರೆ ಮ್ಯಾಗ್ನೆಟಿಕ್ ಎಲ್ಲ ಇಟ್ಬಿಟ್ಟು ಈ ಪಾರ್ಟಿಕಲ್ಗಳನ್ನು ಅಲ್ಲಿ ರನ್ ಮಾಡ್ತಾರೆ. ರನ್ ಮಾಡುವಾಗ ಕೆಲವು ಸಾರಿ ಇತ್ತೀಚೆಗೆ ಈ ಮ್ಯೂಯಾನ್ ಅಂತಕ್ಕಂಥ ಒಂದು ಸಬ್ಅಟಾಮಿಕ್ ಪಾರ್ಟಿಕಲ್ ಏನಿದೆ, ಅದಕ್ಕೆ ಇಷ್ಟು G-2 ಅಂತ ಹೇಳ್ತಾರೆ. ಅದಕ್ಕೆ ಇಷ್ಟು ಚಾರ್ಜ್ ಇರಬೇಕು, ಇದಿರಬೇಕು ಅಂತ ಇದೆಯಲ್ಲ, ಅದು ಇಲ್ಲಲ್ಲ, ಅದಲ್ಲ, ಸ್ವಲ್ಪ ತಪ್ಪು ಬರ್ತಾ ಇದೆ, ವ್ಯತ್ಯಾಸ ಕಾಣ್ತಾ ಇದೆ. ಅದು ಪಾಲ್ ಡಿರಾಕ್ ಅಂತ ಹೇಳಿ ಅವನು ಹೇಳಿದ ಹಾಗೆ ಇಲ್ಲ, ವ್ಯತ್ಯಾಸ ಕಾಣ್ತಾ ಇದೆ. ಹಾಗಾದರೆ ನಾವು ಅಂದ್ಕೊಂಡಿದ್ದ ವಿಜ್ಞಾನವೆಲ್ಲ ತಪ್ಪ, ಅಂದರೆ ಇನ್ನೇನೋ ಪಾರ್ಟಿಕಲ್ ಇದೆಯಾ, ನಮಗೆ ಗೊತ್ತಿಲ್ಲದಿರೋದು ಇನ್ನೇನೋ ಪಾರ್ಟಿಕಲ್ಸ್ ಇದೆಯಾ. ಅದೇನು ಹೇಳ್ತಾರೆ, ಈ ಮ್ಯೂಯಾನು ಈಗ ನಾವು ಭಾಳ ಆಲ್ಮೋಸ್ಟ್ ದ ಸ್ಪೀಡ್ ಆಫ್ ಲೈಟ್ ಅಂತ ಆ ರೀತಿ ಇದು ಹೆಡ್ರಾನ್ ಕೊಲೈಡರ್ ಇದೆಯಲ್ಲ, ಇದರೊಳಗಡೆ ಹೀಗೆ ತಿರುಗಿಸ್ತಾ ಇರುವಾಗ ಅದೇನಾಗುತ್ತೆ, ಮ್ಯೂಯಾನು ಅದು ಒಂದು ದಾರಿಯಲ್ಲಿ ಹೀಗೆ ಹೋಗಿರಬೇಕು ಅಂತ ನಮಗೊಂದು ವಿಜ್ಞಾನದ ಗ್ರಹಿಕೆ ಇದೆ, ಫಿಸಿಕ್ಸ್ ಥಿಯರಿ ಇರೋದೇ ಹಾಗೆ. ಆದರೆ ಆ ದಾರಿಯನ್ನು ಬಿಟ್ಟು ಅದು ಸ್ವಲ್ಪ ವಾಬ್ಲಿಂಗ್ ಅಂತ ಹೇಳಿದರೆ, ಸ್ವಲ್ಪ ಹೀಗೆ ಅದು ವಾಬಲಾಗಿ ಬೇರೆ ಎಲ್ಲೋ ನಾವು ಅಂದುಕೊಂಡ ದಾರಿಯಲ್ಲಿ ಹೋಗ್ತಾ ಇಲ್ಲ. ಕಾರಣ ಏನು, ಅದು ಯಾಕೆ ಈ ಥರ ವಾಬ್ಲಿಂಗ್ ಆಗ್ತಾಯಿದೆ ಅನ್ನೋದಕ್ಕೆ ಅವ್ರು ಹೇಳೋದಿಲ್ಲ, ಬೇರೆ ಯಾವುದೋ ನಮ್ಗೆ ಗೊತ್ತಿಲ್ಲದಿರೋ ಪಾರ್ಟಿಕಲ್ ಇದೆ, ಇದಲ್ಲದೆ ಇನ್ಯಾವುದೋ ಪಾರ್ಟಿಕಲ್ ಇದೆ, ಅದು ಈ ಮ್ಯೂಯಾನ್ ಅಂತಕ್ಕಂಥ ಪಾರ್ಟಿಕಲನ್ನು ಈ ಥರ ಶೇಕ್ ಮಾಡಿ ತಳ್ಳುತ್ತಾ ಇದೆ. ಹಾಗಾಗಿ ಇದರ ಮಾಸ್ ಕೂಡ, ನಾವು ಇದರ ಏನು ಚಾರ್ಜ್ ಕೂಡ ನಾವು G-2 ಅನ್ನೋದಲ್ಲ, ವ್ಯತ್ಯಾಸ ಅಂತ ಕಾಣ್ತಾ ಇದೆ. ಈ ವ್ಯತ್ಯಾಸ ಕಾಣೋದ್ರಿಂದ ಹೌದು ಇನ್ನೇನೋ ಇದೆ ಇದರೊಳಗಡೆ ನಮಗೆ ಗೊತ್ತಿಲ್ಲದೆ ಇರೋದು ಒಂದು, ಅಥವಾ ಇದ್ರ ಒಳಗಡೆ ಇನ್ನೇನು ಇದೆ, ಅದು ಈ ಗ್ರಾವಿಟಿ ಅಂತ ನಮಗೆ ಹೊರಗಡೆ ಇರೋ ಒಂದು ಜಗತ್ತು ಗ್ರಾವಿಟಾನ್ ಅಂತಿದೆ ಅಂತ ಹೇಳಿ, ಅದು ಒಳಗೆ ಇದೆಯಾ, ಒಂದು ಕಣವ
ಕ್ವಾಂಟಮ್ ಗ್ರಾವಿಟಿ ಅಂತೆಲ್ಲ ಹೇಳ್ತಾರೆ, ಅದನ್ನ ಇದೆಯಾ? ಅಥವಾ ಈ ಜಗತ್ತಿನ ಇದ್ರ ಒಳಗಡೆ ಆಟಮಿನ ಒಳಗಡೆ ಈ ಡಾರ್ಕ್ ಮ್ಯಾಟ್ರು, ಡಾರ್ಕ್ ಎನರ್ಜಿ 95% ಹೊರಗೆ ನಮ್ಗೆ ಗೊತ್ತಿಲ್ಲದೆ ಇರೋದು ಇದೆ ಅಂತ ಹೇಳಿದೆ ಅಲ್ಲ. ಗೊತ್ತಿರೋ ಆಟಮಿಂದ ಬಿಟ್ಟು 95% ಅದಕ್ಕೂ ಇದಕ್ಕೂ ಏನಾದರೂ ಕನೆಕ್ಷನ್ ಸಿಗುತ್ತಾ ಅಂತಕ್ಕಂಥದ್ದೆಲ್ಲ ಆಗಾಗ ಇದು ಎಕ್ಸ್ಪೆರಿಮೆಂಟು ಹೆಡ್ರಾನ್ ಕೊಲೈಡರ್ ಪಾರ್ಟಿಕಲ್ ಫಿಸಿಕ್ಸಲ್ಲಿ ಆದಾಗ ಇವುಗಳಿಗೆ ಇರ್ತಕ್ಕಂಥ ಮಾಪನ ಏನಿದೆ, ಆ ಮಾಪನ ಸರಿಯಾಗಿ ಕಾಣದೆ ಬೇರೆ ಕಂಡಾಗ ನಮಗೆ ನಾವು ಇದುವರೆಗೂ ಅರ್ಥೈಸಿರುವ ಫಿಸಿಕ್ಸು ಅಲ್ಲಿ ಏನೋ ದೋಷ ಇದೆ, ಸ್ಟ್ಯಾಂಡರ್ಡ್ ಮಾಡೆಲ್ ಆಫ್ ಫಿಸಿಕ್ಸ್ ಅಂತ ಹೇಳ್ತೀವಿ ಇದನ್ನು. ಈ ಸ್ಟ್ಯಾಂಡರ್ಡ್ ಮಾಡೆಲ್ ಆಫ್ ಫಿಸಿಕ್ಸಲ್ಲಿ ನಾವು ಅಂದ್ಕೊಂಡಾಗಿಲ್ಲ, ಅದರಲ್ಲಿ ಏನೋ ಗ್ಯಾಪ್ ಇದೆ, ಇನ್ನೂ ಏನೋ ನಮ್ಗೆ ಅಗೋಚರವಾದ ತಿಳಿಯದ ಇದಿದೆ ಅಂತ ಹೇಳ್ತಕ್ಕಂಥದ್ದು ನಮಗೆ ಆಗಾಗ ಈ ರೀತಿ ವಿಜ್ಞಾನದಲ್ಲಿ ಕಂಡುಬರ್ತದೆ. ಸೊ ಹೀಗೆ ಈ ಮ್ಯೂಯಾನ್ಗಳ ಮಿಸ್ಟ್ರಿ ಡೀಪನ್ಸ್ ದಿ ಲೇಟೆಸ್ಟ್ ಮೆಷರ್ಮೆಂಟ್ಸ್ ಅಂಥೇಳಿ ವರದಿಯಾಗಿರ್ತಕ್ಕಂಥದ್ದು. ಇದು ಅನೇಕ ವರ್ಷಗಳಿಂದ ಇದ್ರ ಬಗ್ಗೆ ತಿಕ್ಕಾಟ ನಡೀತಾ ಇದೆ. ಹೌದು, ಮೆಷರ್ಮೆಂಟ್ ಸರಿಯಿಲ್ಲ, ನೀವು ಲೆಕ್ಕ ಹಾಕಿದ್ದೆ ತಪ್ಪು, ಹಾಗೆ ಹೀಗೆ ಅಂಥೇಳಿ. ಆದರೆ ಇದು ಫರ್ದರ್ ಸ್ಕ್ರೂಟನೈಸ್ ಮಾಡಿ ಇಲ್ಲ, ವ್ಯತ್ಯಾಸ ಇದೆ, ಮ್ಯೂಯಾನ್ G-2 ಅಲ್ಲ, ಅದು ವ್ಯತ್ಯಾಸ ಕಂಡು ಬರ್ತಾ ಇದೆ ಅಂತ ಈಗ ಮತ್ತೆ ಹೇಳಿರೋದ್ರಿಂದ ಬಹುಶಃ ಮುಂದೆ ಏನಾದರೂ ಹೊಸ ಕಣಗಳು, ಈಗ ಹಿಗ್ಸ್ ಬೋಸಾನ್ ಅವನು ಹೇಳಿದ್ದು, ಆದರೆ ಕೊನೆಗೆ ಅವನ ಥಿಯರಿ ಪ್ರಾಕ್ಟಿಕಲ್ಲಾಗಿ ಪ್ರೂವ್ ಆಯಿತು. ಹೌದು, ಆ ಹಿಗ್ಸ್ ಬೋಸಾನ್ ಇರೋದರಿಂದಲೇ ಇವುಗಳಿಗೆ ಸ್ವಂತಾದ ಮಾಸ್ ಇಲ್ಲ, ಅದು ಇರೋದರಿಂದ ಇದಕ್ಕೆ ಮಾಸ್, ಅದ್ರ ಮೂಲಕ ಇದಕ್ಕೆ ಮಾಸು ಪರಿಣಾಮ ಬೀರ್ತದೆ ಅಂತಕ್ಕಂಥದ್ದನ್ನು ನಾವು ಕಂಡುಕೊಂಡಿದ್ದೀವಿ. ಇದು ಫಿಸಿಕ್ಸಲ್ಲಿ ಹೊಸ ಫಿಸಿಕ್ಸ್ ಬರ್ತದಾ ಅಥವಾ ಫಿಫ್ತ್ ಫೋರ್ಸ್ ಅಂತೇಳಿ ಹೇಳ್ತಾರೆ. ಈಗ 4 ಗೊತ್ತಿರ್ತಕ್ಕಂಥ 4 ಫೋರ್ಸ್ಗಳಿದೆ, ಅಥವಾ ಇದಲ್ಲದೆ ಇನ್ನೊಂದು ಫೋರ್ಸ್ ಇದೆಯಾ, ಫಿಫ್ತ್ ಫೋರ್ಸ್. ಈ 4 ಫೋರ್ಸ್ ಅಂದರೆ ಎಲೆಕ್ಟ್ರೋಮ್ಯಾಗ್ನೆಟಿಸಮ್ಮು, ಗ್ರಾವಿಟಿ, ವೀಕ್ ಫೋರ್ಸ್, ಸ್ಟ್ರಾಂಗ್ ಫೋರ್ಸ್ ಅಂತ ಹೇಳಿ. ವೀಕ್ ಫೋರ್ಸ್ ಅಂದರೆ ಈ ಆಟಮು ಡಿಕೆ ಆಗ್ತಕ್ಕಂಥದ್ದು. ನೀವು ಯುರೇನಿಯಮನ್ನು ಇಟ್ಟರೆ ಅದು ಯುರೇನಿಯಮ್ ಆಗೇ ಇರೋದಿಲ್ಲ, ಅದು ಓಡ್ಕೊಳ್ತಾ ಹೋಗ್ತಾ ಅದನ್ನು ವೀಕ್ ಫೋರ್ಸ್ ಅಂತ ಹೇಳ್ತಾರೆ. ಸ್ಟ್ರಾಂಗ್ ಫೋರ್ಸ್ ಅಂತ ಹೇಳಿದ್ರೆ ಈ ನ್ಯೂಟ್ರಾನ್ ಪ್ರೋಟಾನ್ ಅಂದರೆ ಈ ಕ್ವಾರ್ಕ್ಸು, ಗ್ಲೂವಾನ್ಸು, ಇವುಗಳ ನಡುವೆ ಬಂಧನ ಇದೆಯಲ್ಲ, ಅದು ಬಾಂಬು, ಆಟಮ್ ಬಾಂಬು, ಫ್ಯೂಷನ್ ಬಾಂಬು ಇವೆಲ್ಲ ಆಗ್ತದಲ್ಲ, ಆ ಬಂಧನದ ಸ್ಟ್ರಾಂಗ್ ಫೋರ್ಸ್ ಅದನ್ನು ಅಂತ ಹೇಳಿ ಹೇಳ್ತಕ್ಕಂಥದ್ದು. ಈ ರೀತಿ 4 ಶಕ್ತಿಗಳು ಮಾತ್ರ, ಫೋರ್ಸ್ಗಳು ಮಾತ್ರ ಈ ಜಗತ್ತಲ್ಲಿ ಇರೋದು ಅಂತ ಈಗ ನಮಗೆ ಗೊತ್ತಿರೋದು. ಅದಲ್ಲದೆ ಫಿಫ್ತ್ ಫೋರ್ಸ್ ಇದೆಯಾ, ಇದ್ರ ಬಗ್ಗೆ ಮತ್ತೆ ಮಂಥನ ಮಾಡಬೇಕು. ಇದು ದೊಡ್ಡ ವಿಷಯ ಇದು. ಸೊ ಒಂದು ಜಿಸ್ಟನ್ನು ನಾನಿವತ್ತು ಹೇಳಿದ್ದೀನಿ ಇದ್ರ ಮೂಲಕ. ಇನ್ನೊಂದು ವರದಿ, ಈ ನಮಗೆ ನೀರು ಗೊತ್ತು, ವಾಟರ್ ಸೈಕಲ್ ಡ್ಯಾಮೇಜ್ ಆಗ್ತಾಯಿದೆ, ಅದರ ಜಾಗತಿಕ ತಾಪಮಾನ, ಅದರ ಪರಿಣಾಮ ಹೇಗೆಲ್ಲ ಆಗ್ತಾಯಿದೆ ಅಂಥೇಳಿ. ಅದರಲ್ಲಿ ಒಂದು ವರದಿ ಏನು ಅಂತ ಹೇಳಿದರೆ, ಈ ಗ್ರೀನ್ ವಾಟರ್ ಅಂತ ಹೇಳ್ತಾರೆ. ಗ್ರೀನ್ ವಾಟರ್ ಅಂದರೆ ಏನು ಅಂದರೆ, ಗ್ರೀನ್ ವಾಟರ್, ಬ್ಲೂ ವಾಟರ್, ಬೇರೆ ಬೇರೆ ರೀತಿಯಲ್ಲಿ ನೀರನ್ನು ಇದು ಮಾಡಿ. ಗ್ರೀನ್ ವಾಟರ್ ಯಾವುದು ಅಂತ ಹೇಳಿದರೆ, ಮಣ್ಣಿನಲ್ಲಿ ಮಾಯಿಶ್ಚರ್ ಅಂದರೆ ತೇವಾಂಶದ ರೂಪದಲ್ಲಿ ಇರತಕ್ಕಂಥ ಭೂಮಿಯ ಮೇಲೆ ಇರತಕ್ಕಂಥ ನೀರು, ಮತ್ತು ಆಕಾಶದಲ್ಲಿ ಅಟ್ಮಾಸ್ಫಿಯರಲ್ಲಿ ಇರ್ತಕ್ಕಂಥ ಮಾಯಿಶ್ಚರ್, ಇವೆರಡನ್ನು ಬ್ಲೂ ವಾಟರ್ ಅಂತೇಳಿ ಹೇಳ್ತಾರೆ. ಈ ಮಣ್ಣಲ್ಲಿರ್ತಕ್ಕಂಥ ಶೇಖರಣೆ ಆಗಿರ್ತಕ್ಕಂಥ ನೀರಿನ ಅಂಶ ಇದೆಯಲ್ಲ, ಅದು 1/3 ಆಲ್ಮೋಸ್ಟ್ 35% ನೀರು ಜಗತ್ತಿನಲ್ಲಿ, ಸಮುದ್ರ ಏನೇನೋ ನಾವು ಹೇಳ್ತೀವಿ ಅಲ್ಲ, ಅದು 35% ನೀರು ನಿಜವಾಗೂ ಇರುವಂಥದ್ದು ಈ ಭೂಮಿಯ ಮೇಲೆ ಅಟ್ಮಾಸ್ಫಿಯರು ಮತ್ತು ಮಣ್ಣಿನಲ್ಲಿರ್ತಕ್ಕಂಥ ತೇವಾಂಶ. ಮಣ್ಣು ಯಾವಾಗ ತೇವಾಂಶವನ್ನು ಹಿಡಿದಿಡುವ ಶಕ್ತಿಯನ್ನು ಕಳ್ಕೊಳ್ತದೋ, ಹ್ಯೂಮಸ್ಸು ಇದ್ದರೆ ತೇವಾಂಶ ಇರ್ತದೆ, ಕಾರ್ಬನ್ ಇದ್ದರೆ ನೀರು ಹಿಡಿದಿಡುವ ಶಕ್ತಿ ಇರ್ತದೆ. ಇಲ್ಲ ಅಂದರೆ ನೀವು ನದಿ ಹರಿಸಿದರೂ ಮಣ್ಣಿಗೆ ನೀರನ್ನು ಹಿಡಿದಿಡುವ ಶಕ್ತಿ ಇಲ್ಲ ಅಂತ ಹೇಳಿದರೆ ನಾವು ಯಾವ ಡ್ಯಾಮ್ ಕಟ್ಟಿ ಏನು ಮಾಡಿದರೂ ಕೂಡ ಪ್ರಯೋಜನ ಆಗೋದಿಲ್ಲ. ಅದು ಸಾಮಾನ್ಯವಾಗಿ ಈ ತತ್ವಶಾಸ್ತ್ರದಲ್ಲಿ ಹೇಳೋದುಂಟು. ಯಾರೋ ಹೋಗಿ ರಮಣರಿಗೆ ಕೇಳಿದರು, UG ಕೃಷ್ಣಮೂರ್ತಿ ಅಂತ ಹೇಳ್ತಾರೆ. UG ಹೋಗಿ ಕೇಳಿದ್ರಂತೆ, ಏನ್ರೇ ಅದು ನಿಮಗೇನೋ ಬ್ರಹ್ಮಜ್ಞಾನ ಇದೆಯಂತಲ್ಲ, ನಮಗೊಂಚೂರು ಕೊಡಿ ಅಂತೇಳಿ. ಆಗ ಅವ್ರು ಹೇಳಿದ್ರೆ, ಕೊಡ್ತೀನಪ್ಪ, ನಿಂಗೆ ತೊಗೊಳಕ್ಕಾಗುತ್ತಾ ಅಂತ ಹೇಳಿದ್ರೆ, ಐ ಕ್ಯಾನ್ ಗಿವ್ ಯು, ಬಟ್ ಕ್ಯಾನ್ ಯು ಟೇಕ್ ಇಟ್? ದಿಸ್ ಇಸ್ ದ ಬಿಗರ್ ಕ್ವೆಶನ್. ಸೊ ಹೀಗೆ ನಾವು ನೀರನ್ನು ನದಿ ಹಾಯಿಸ್ಬೋದು, ಆದರೆ ಮಣ್ಣಿಗೆ ಹಿಡಿದಿಡುವ ಶಕ್ತಿ ಇಲ್ಲ ಅಂತ ಆದಾಗ ಅದು ಭಾಳ ಡ್ಯಾಮೇಜ್ ಆಗ್ತದೆ. ಅದಕ್ಕೋಸ್ಕರ ಈಗ ಸಾಯಿಲ್ ಬಗ್ಗೆ ರಿಪೀಟೆಡ್ ಆಗಿ ಅಧ್ಯಯನಗಳು, ಸಂಶೋಧನೆಗಳು ಮತ್ತು ನಮ್ಮ ಫೋಕಸ್ಸು ಸಾಯಿಲ್ ಬಗ್ಗೆ ಮತ್ತೆ ಹೋಗ್ತಾ ಇರ್ತಕ್ಕಂಥದ್ದು. ಬಿಕಾಸ್ ಇಟ್ ಹೋಲ್ಡ್ಸ್ 1/3 of the earth's water as what they call as green water. ಇನ್ನೊಂದು ವರದಿ 2 ರೀತಿ ಇತ್ತೀಚೆಗೆ ನಾನು
ಒಂದು ವರದಿಯನ್ನು ವಿವರಿಸಿದ್ದೆ. ಸೆಲ್ ಟೈಪ್ ಅಂದರೆ ಎಷ್ಟು ಥರದ ನಮಗೆ ಜೀನೆಲ್ಲ ಕಂಡುಹಿಡ್ದ ಆದಮೇಲೆ ಜೀವಕೋಶಗಳ ಥರ ಎಷ್ಟು, ಅವುಗಳ ಬಗ್ಗೆ ಹೇಗೆ, ಅವು ಹೇಗೆ ತನ್ನ ರೀತಿಯಾಗಿರುವಂಥ ಜೀವಕೋಶಗಳ ಜೊತೆ ಸೇರಿಕೊಳ್ತವೆ, ಒಟ್ಟಾಗಿ ಹೇಗೆ ಅವು ಗುಂಪಾಗಿ ಕೆಲಸ ಮಾಡ್ತವೆ, ಬೇರೆ ಬೇರೆ ಗುಂಪಾಗಿ ಅವು ಹೇಗೆ ಕೆಲಸ ಮಾಡ್ತವೆ, ಅವುಗಳ ಮ್ಯಾಪ್ ಏನು, ಇದ್ರ ಬಗ್ಗೆ ಎಲ್ಲ ಹೊಸ ವರದಿಗಳು ಬರ್ತಾಯಿದೆ. ಸೆಲ್ ಆಟ್ಲಸ್ ಅಂತ ಹೇಳ್ತಕ್ಕಂಥದ್ದು. ಹಾಗೆ ಅದರಲ್ಲಿ ಎಷ್ಟು ಥರ ಸೆಲ್ ಇದೆ ಅಂಥೇಳಿ, ಹಾಗೆಯೇ ಜೀನ್ಸು ಪಾಲಿಜೀನ್ ಅಂಥೇಳಿ ಹೇಳ್ತಾರೆ. ಈ ಫಿನೋಟೈಪಿಕ್ ಎಕ್ಸ್ಪ್ರೆಷನ್ಸು ಸೆಲ್ಲಲ್ಲಿ ಆಗುವಂಥದ್ದು ಜೀನ್ಸಲ್ಲಿ ಬೇರೆ ಬೇರೆ ಕಾರಣಗಳಿಂದ ಮ್ಯೂಟೇಷನ್ಸ್ ಆಗಿ ನಾವು ಹುಟ್ಟಿನಿಂದ ಪಡೆದ ಜೀನೋಮ್ ಅಂತ ಜೀನ್ ಮ್ಯಾಪ್ DNA ಏನು ಇದೆಯೋ ಅದನ್ನು ಸಾಯುವಾಗ ಇರೋದೇ ಇಲ್ಲ. ಅದು ಬಹಳಷ್ಟು ಮಟ್ಟಿಗೆ ಮ್ಯೂಟೇಷನ್ ಆಗಿದೆ. ಕೇವಲ ಸ್ಮೋಕ್ ಮಾಡುವವರಲ್ಲಿ 15,000 ಮ್ಯೂಟೇಷನ್ಸ್ ಆಗಿರುತ್ತೆ. ಜೀನೋಮ್ ಇದ್ದಾಗಿ ಇರೋದೇ ಇಲ್ಲ. ವಾತಾವರಣ ಬೇರೆ ಬೇರೆ ಕಾರಣಗಳಿಂದ ಎಕ್ಸ್ಪೋಸೋಮ್, ಎಪಿಜಿನೋಮ್, ಪ್ರೋಟಿಯೋಮ್, ಬೇರೆ ಬೇರೆ ಥರ ಹೇಳ್ತಾರೆ ಅದನ್ನು. ಏನೋ ಆಮಿಕ್ ವರ್ಲ್ಡ್ ಅಂತ ಹೇಳ್ತಕ್ಕಂಥದ್ದು. ಬೇರೆ ಬೇರೆ ಕಾರಣಗಳಿಂದ ನಾವು ನನ್ನ DNA ಅಂದರೆ DNA ಹುಟ್ಟುವಾಗಿತ್ತು, ಬರೋ ವರ್ಷ ಇರಲಿಲ್ಲ ಅಂತ ಹೇಳ್ಬೋದು, ಅಥವಾ ಇನ್ನು 5 ವರ್ಷ ಆದಮೇಲೆ ಇಲ್ಲ ಅಂತ ಹೇಳ್ಬೋದು. ಅದು ಅದಾಗಿ ಇರೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಈ ಮ್ಯೂಟೇಷನ್ಸ್ ಆಗಿ ಜೆನೆಟಿಕ್ ಮೇಕಪ್ ಹೇಗಾಗ್ತಾಯಿದೆ ಅಂತ ಅಷ್ಟು ಸುಲಭವಾಗಿ ಮ್ಯಾಪ್ ಮಾಡೋದು ಕಷ್ಟ. ಯಾಕಂದರೆ ಒಬ್ಬರಿಗೆ ಅಫೆಕ್ಟ್ ಆಗಿದ್ದು ಬೇರೆಯವನಿಗೆ ಹೇಗೆ ಅಫೆಕ್ಟ್ ಆಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಮತ್ತು ಇಡೀ ಜಗತ್ತನ್ನು ವರ್ಷಕ್ಕೆ ಕಾಲಕ್ಕೆ ಹೇಗೆ ಬದಲಾಗುತ್ತೆ ಅಂತ ಹೇಗೆ ಮ್ಯಾಪ್ ಮಾಡೋದು. ಹೌದು, ಹುಟ್ಟುವಾಗ ನಮಗೆ ಮೂಲತಃ ಜೀನ್ ಇದಿದೆ 23,000 ಆ ಥರ ಹೇಳ್ತಾರಲ್ಲ, ಇಷ್ಟು ಜೀನ್ಸ್ ಇದೆ, ಹೀಗಿದೆ, ಇದರ ಸ್ಟ್ರಕ್ಚರ್ ಇದು ಹೀಗಿದೆ, ಇದು ಎಕ್ಸ್ಪ್ರೆಸ್ಸಿವ್, ಇದು ನಾನ್ ಎಕ್ಸ್ಪ್ರೆಸ್ಸಿವ್ ರೀಜನ್ನು ಅಂತೆಲ್ಲ ಗೊತ್ತು. ಆದರೆ ಅದು ಅದೇ ಅಲ್ವಲ್ಲ. ಅದು ನಾವು ಹೇಳೋಕ್ಕೆ ಹೌದು ಜೀನ್ ಎಷ್ಟಿದೆ, ಆ ಜೀನು ಹೇಗೆ ಮ್ಯೂಟೇಷನ್ ಆಗುತ್ತೆ, ಒಬ್ಬನ ಜೀವಂತ ಕಾಲದಲ್ಲಿ ಜೀವಿತ ಅವಧಿಯಲ್ಲಿಯೇ ಎಷ್ಟು ರೀತಿಯಲ್ಲಿ ಬದಲಾಗುತ್ತೆ. ಹಾಗಾಗಿ ಈ ಸೆಲ್ ಅಟ್ಲಸ್ಸು ಮತ್ತು ಜಿನೋಮ್ ಮ್ಯಾಪು ಅದು ನಿರಂತರವಾದಲ್ಲ. ಇಟ್ ಈಸ್ ಎ ಕಂಟಿನ್ಯೂಯಸ್ ಬಿಕಮಿಂಗ್. ಅದು ಆಗುವಿಕೆನೇ ಹೊರತು ಅದು ಇರುವಿಕೆ ಅಲ್ಲ. ಜೀನ್ DNA ನನ್ನ DNA ಇದೆ ಅಂದರೆ ನಿನ್ನ DNA ನೆನ್ನೆಲಿತ್ತು ಇವತ್ತಿಲ್ಲ ಅಂತ ಹೇಳ್ಬಿಡ್ಬೋದು. ಸೊ ಆ ರೀತಿಯಾಗಿ ಅದು ಇಟ್ ಈಸ್ ವೆರಿ ಡೈನಮಿಕ್ ಅನ್ನೋದನ್ನು ಮತ್ತೆ ವರದಿಗಳು ಬರ್ತಾಯಿದೆ. ಇದು ಈ ಸ್ಕಾಲರ್ಸ್ ಅಂತ ಹೇಳಿ, ಇದು ನೀರಿನ ಮೇಲೆ ಹೀಗೆ ಈಜುವಂಥ ಕೀಟ. ಅದಕ್ಕೆ ನ್ಯೂ ಸೈಂಟಿಸ್ಟ್ ಮ್ಯಾಗಝೀನಲ್ಲಿ ಸುಮ್ಮನೆ ಅಂದರೆ ಒಂದು ಕೀಟದ ಬಗ್ಗೆನೂ ವಿಜ್ಞಾನ ವರದಿಯಾಗಿ ಬರೀ ಮ್ಯಾಥಮ್ಯಾಟಿಕಲ್ ಈಕ್ವೇಷನ್ಸ್ ಆಗಿಯೇ ಇರಬೇಕಾಗಿಲ್ಲ. ಅಫ್ಕೋರ್ಸ್ ಮ್ಯಾಥಮ್ಯಾಟಿಕ್ಸು, ಮ್ಯೂಸಿಕ್ಕು ಇದಕ್ಕೆಲ್ಲ ಸಂಬಂಧ ಇದೆ ಅಂತ ಹೇಳ್ತಾರೆ. ಪೊಯೆಟ್ರಿ ಇದಕ್ಕೆಲ್ಲ ಇವೆಲ್ಲ ಬೇರೆ ಅಲ್ಲ, ಇವೆಲ್ಲ ಒಂದೇ ಅಂತ ಹೇಳ್ತಕ್ಕಂಥದ್ದು. ಸುಮ್ಮನೆ ಒಂದು ಪೋಯಮ್ ಯಾರು ಆ ನ್ಯೂ ಸೈಂಟಿಫಿಕ್ ಅಮೆರಿಕನಲ್ಲಿ ಹಾಕಿದ್ರು, ಕೀಟದ ಬಗ್ಗೆ ಹಾಕಿದ್ರು. ಅದು ಭಾಳ ಚೆನ್ನಾಗಿದೆ ಅಂತ ನನಗೆ ಅನ್ನಿಸ್ತು. ಅದು ನೋಡಿ, ಲಿಟಲ್ ಸಿಂಗಲ್ ಸ್ಕಾಲರ್ಸ್ ಸ್ಟ್ರೈಡಿಂಗ್ ಆನ್ ದ ಸರ್ಫೇಸ್ ಟೆನ್ಷನ್ ಆಫ್ ದ ಪಾಂಡ್. ಅಲ್ಲೊಂದು ಫಿಸಿಕ್ಸು ಬಂತು, ಆನ್ ದಿ ಸರ್ಫೇಸ್ ಟೆನ್ಷನ್ ಆಫ್ ದ ಪಾಂಡ್. ಬಿಕಾಸ್ ಸರ್ಫೇಸ್ ಟೆನ್ಷನ್ ಇರೋದ್ರಿಂದ ಅದಂಗೆ ನಡೀತಾ ಇದೆ ಅಂತ ಹೇಳ್ತಕ್ಕಂಥದ್ದು. ಗ್ಲೈಡ್ ಬೈ ದಿ ಟರ್ಟಲ್ ಪೇವ್ಡ್ ಬ್ಯಾಂಕ್. Can't sink to the muddy bottom, but it will never sink to the muddy bottom. Their narrow bodies and thready legs look like razor shells and oars. ಈ ಓರ್ಗಳು ಅಂತ ಹೇಳ್ತೀವಲ್ಲ ನಾವು, ಓರೆಯ ದೋಣಿ ನಡೆಸೋ ಇದಿರ್ತಲ್ಲ, ಅದ್ರ ರೀತಿ ಇದು ನೀರಿನ ಮೇಲೆ ಸಂಚರಿಸ್ತಾ ಇದೆ ಅಂತ ಹೇಳ್ತಕ್ಕಂಥದ್ದು. They criss and cross their skim of water. I doubt they ponder what's above or under. I doubt whether they ponder what's above or wonder. We are also like that. The regatta of the striders' lives looks merry, though death will come by frog or cold or generations close. ಸಾವು ಅಲ್ಲಿಯೇ ಯಾವುದೋ ಒಂದು ಕಪ್ಪೆಯಿಂದಲೋ ಅಥವಾ ಚಳಿಯಿಂದಲೋ ಅಥವಾ ಜನರೇಷನ್ಸ್ ಕ್ಲೋಸ್, ಅದರ ಜನರೇಷನ್ ಮುಗೀತು ಅಂತ ಹೇಳ್ತಕ್ಕಂಥ ಸಾವು ಅಲ್ಲಿಯೇ ಅಡಗಿರಬಹುದು. ಬೆಸ್ಟ್ ನಾಟ್ ಟು ಡೈ ಟೂ ಡೀಪ್. ಇವಾಗ ಬಹಳ ಇನ್ ಟು ದಿ
question but stay amazed at the force that let them float. So, and row with greater ease than the human sculler in a boat. Beautiful. I felt, there's always a better way of explaining science. So, ಇದು ಒಂದು ವರದಿ. ಏನು ಅಂತ ಹೇಳಿದರೆ, ಇದು ಫಂಗಸ್, ಈ ಮಶ್ರೂಮ್ಸು ಇವೆಲ್ಲ ಕೂಡ ಫಂಗಸ್ಸೇ. ಕೆಲವು ಫಂಗಸ್ಸು ಅವುಗಳು ಬಹಳ ವಿಚಿತ್ರವಾಗಿ ಪ್ರಕೃತಿಯಲ್ಲಿ ಕೆಲಸ ಮಾಡ್ತವೆ. ಅವು ಹೇಗೆ ಅಂತ ಹೇಳಿದರೆ, ಇಲ್ಲಿ ಕೆಳಗೆ ಬಿದ್ದಿರೋದು ಸರಿಯಾಗಿ ಕಾಣ್ತಿಲ್ವೇನೋ, ಸ್ಪೈಡರ್ಸು, ಜೇಡ ಎಲ್ಲಿ ಫಂಗಸ್ ಹತ್ರ ಇದು ಹೋಗಿ ಅಟ್ರ್ಯಾಕ್ಟ್ ಮಾಡುತ್ತೆ, ಹತ್ತಿರ ಹೋದಾಗ ಅದರ ಸುತ್ತ ಬಲೆಯನ್ನು ಹೆಣೆದು ಅದ್ರ ಒಳಗಡೆ ಸೇರಿ ಅದನ್ನು ಕೊಂದು ಅದು ಸ್ವಲ್ಪ ಫುಲ್ ಅದರೊಳಗಡೆ ಇನ್ಫೆಕ್ಟ್ ಆಯಿತು ಅಂದಾಗ ಅದು ಭಾಳ ಜೋರಾಗಿ ಒಡೆದು ಹಾರುತ್ತೆ. ಆ ಹಾರಿದಾಗ ಆ ಫಂಗಸ್ಸು ದೂರ ಹೋಗಿ ಆ ಸತ್ತ ಪ್ರಾಣಿಯ ದೇಹದ ಭಾಗಗಳ ಮೂಲಕ ಹೆಚ್ಚು ಜಾಗಗಳನ್ನು ಆವರಿಸ್ಕೊಳ್ಬೋದು. ಇದು ಈ ಫಂಗಸ್ ಮಾಡ್ತಕ್ಕಂಥ ರೀತಿ. ಇದು ಯಾವ ರೀತಿ ಅಂತ ಹೇಳಿದರೆ, ಇದೇ ರೀತಿ ಇನ್ನೊಂದು ಫಂಗಸ್ ಇದೆ. ಅದೇನು ಮಾಡುತ್ತೆ, ಈ ಇರುವೆಗಳ ದೇಹಕ್ಕೆ ಹೋಗಿ ಅದರ ಬ್ರೈನನ್ನು ಮ್ಯಾನಿಪುಲೇಟ್ ಮಾಡಿದಾಗ ಆ ಇರುವೆ ಏನು ಮಾಡ್ತದೆ, ಒಂದು ಹುಲ್ಲು ಕಡ್ಡು ಹೀಗೆ ನಿಂತಿದ್ರೆ ಹುಲ್ಲಿನ ಇದು ಅದ್ರ ಮೇಲೆ ಹತ್ತಿಸುತ್ತೆ. ಅದನ್ನು ಇರುವೆ ಹತ್ತೋದಲ್ಲ, ಈ ಫಂಗಸ್ ಅದರ ಬ್ರೈನ್ ಮ್ಯಾನಿಪುಲೇಟ್ ಮಾಡಿ ಟ್ವಿಸ್ಟ್ ಮಾಡಿ ಅದ್ರ ಕಂಟ್ರೋಲಿಗೆ ಬಂದಿರುತ್ತೆ. ಮಾಡಿ ಅದನ್ನು ಈ ಹುಲ್ಲಿನ ಮೇಲೆ ಹತ್ತಿಸಿ ಅದ್ರ ತುದಿಯಲ್ಲಿ ಹೋದಾಗ ಅದು ಏನೋ ಬ್ರೈನ್ ಮ್ಯಾನಿಪುಲೇಟ್ ಮಾಡಿದಾಗ ಆ ಇರುವೆ ಏನು ಮಾಡುತ್ತೆ, ಈ ಥರ ಗಟ್ಟಿಯಾಗಿ ಇದನ್ನು ಹುಲ್ಲಿನ ಕಡ್ಡಿಯನ್ನು ಹಿಡ್ಕೊಳ್ಳುತ್ತೆ. ಹಾಗೆ ಹಿಡ್ಕೊಂಡಾಗ ಅದು ಅದರ ಕಡಿತದಿಂದಲೇ ಫ್ರಮ್ ಇಟ್ಸ್ ಓನ್ ಬೈಟ್ ಇಟ್ ಕಾಂಟ್ ವಿಡ್ರಾ, ಅಲ್ಲಿಯೇ ಸಿಕ್ಕಾಕ್ಕೊಳ್ತದೆ. ತಾನು ಕಡಿದಿದ್ದರಿಂದಲೇ ತಾನು ಸಿಕ್ಕಾಕ್ಕೊಂಡು ಹೊರಗೆ ಬರೋಕ್ಕಾಗಲ್ಲ. ಅದು ಅದಾಗೇ ಮಾಡ್ತಿರೋದಲ್ಲ, ಇದನ್ನೆಲ್ಲ ಈ ಫಂಗಸ್ ಮಾಡಿಸ್ತಾ ಇರ್ತದೆ. ಅದು ಆದಮೇಲೆ ಅದ್ರ ದೇಹದ ಒಳಗಿನಿಂದ ಈ ರೀತಿಯಾಗಿ ಅದು ಹೊರಹೊಮ್ಮಿ ಅಗೈನ್ ಇಟ್ ವಿಲ್ ಎಕ್ಸ್ಪ್ಲೋಡ್. ಆ ಇರುವೆ ಎಕ್ಸ್ಪ್ಲೋಡ್ ಆದಾಗ ಅದು ಸ್ವಲ್ಪ ಮೇಲಕ್ಕೆ ಹತ್ತಿದಷ್ಟು ಅದು ಹೆಚ್ಚು ಜಾಗಕ್ಕೆ ಅದು ಪಸರಿಸ್ಬೋದು, ಹರಡ್ಕೋಬೋದು ಅಂತಕ್ಕಂಥದ್ದು. ಈ ರೀತಿಯಾಗಿ ಈ ಪ್ರಕೃತಿಯಲ್ಲಿ ಇಲ್ಲಿ ಕೆಲವು ಸಾರಿ ಇದನ್ನು ತಾತ್ವಿಕವಾಗಿ ನೋಡುವಾಗಲೂ ಕೂಡ ಈ ಏನು ಫ್ರೀ ವಿಲ್ ಅಂತ ಹೇಳ್ತೀವಿ ನಾವು, ನಮ್ಮ ಬದುಕು ನಮ್ಮ ಕೈಯಲ್ಲಿದೆಯಾ, ನಮ್ಮ ವಿಲ್ ಪವರ್ ಮೇಲಿದೆಯಾ, ನಾವು ಹೇಗೆ ಬೇಕೋ ಅದನ್ನು ಹಾಗೆ ನಮ್ಮ ಬದುಕನ್ನು ನಡೆಸ್ಬೋದಾ ಅಂತೆಲ್ಲ ಕೆಲವು ಸಾರಿ ಯೋಚನೆ ಮಾಡಿದಾಗ, ಇಲ್ಲಪ್ಪ, ಯು ಮೇ ಥಿಂಕ್ ಇಟ್ಸ್ ಯುವರ್ ಓನ್ ಲೈಫ್ ಆ್ಯಂಡ್ ಆಲ್ ದ್ಯಾಟ್, ಬಟ್ ಮೈಕ್ರೋಬ್ ಮೇ ಬಿ ಮ್ಯಾನಿಪುಲೇಟಿಂಗ್ ಯುವರ್ ಮೈಂಡ್ ಅಂತ ಅನ್ನೋದು ಅಂತ ಹೇಳೋದಿದೆ. ಇದು ಪ್ರಕೃತಿಯಲ್ಲಿ ನಾವು ಕಾಣ್ತೀವಿ. ಇದು ತಾವು ಗಮನಿಸಬಹುದು. ಇನ್ನೊಂದು ಇದಿದೆ, ಈ ಟಾಕ್ಸೋಪ್ಲಾಸ್ಮಾ ಅಂತ ಹೇಳಿ ಒಂದು ಪ್ರೋಟೋಸೋವಾ. ಅದು ಇಲಿ ಒಳಗಡೆ ಹೋದರೆ ಅದು ಇಲಿಯ ಬ್ರೈನನ್ನು ಮ್ಯಾನಿಪುಲೇಟ್ ಮಾಡುತ್ತೆ. ಯಾವ ಥರ ಮ್ಯಾನಿಪುಲೇಟ್ ಮಾಡುತ್ತೆ ಅಂದರೆ, ಬೆಕ್ಕಿನ ಉಚ್ಚೆಯ ಆಸೆ ಹುಟ್ಟಿಸುತ್ತೆ. ಆಸೆ ಹುಟ್ಟಿಸಿದಾಗ ಈಗ ಆ ಇಲಿ, ಈ ಪ್ರೋಟೋಸೋವಾ ಹೊಕ್ಕಿರ್ತಕ್ಕಂಥ ಈ ಇಲಿ ಬೆಕ್ಕನ್ನು ಹುಡ್ಕೊಂಡು ಹೋಗೋದು, ಬೆಕ್ಕೆಲ್ಲಿದೆ ಅಂತ. ಬೆಕ್ಕು ಸಿಕ್ಕಿದಾಗ ಬೆಕ್ಕು ಇದು ತಿನ್ನುತ್ತೆ. ಯಾಕಂದರೆ ಅದ್ರ ಉಚ್ಚೆ ಆಸೆಗೆ ಇದು ಹುಡ್ಕೊಂಡು ಹೋಗ್ತಾ ಇರೋದು. ಇದು ಅದ್ರ ಮೂಲಭೂತ ಗುಣವಲ್ಲ. ಆದರೆ ಈ ಪ್ರೋಟೋಸೋವಾ ಇಲಿಯ ಬ್ರೈನನ್ನು ಮ್ಯಾನಿಪುಲೇಟ್ ಮಾಡಿ ತನ್ನ ಕೈಗೆ ತೊಗೊಳ್ತದೆ. ಆವಾಗ ಬೆಕ್ಕಿನಿಂದ ತಿನ್ನಲ್ಪಟ್ಟಾಗ ಅದರ ಬೆಕ್ಕಿನ ಹೊಟ್ಟೆಯಲ್ಲಿ ಈ ಪ್ರೋಟೋಸೋವಾ ತನ್ನ ಸಂತಾನೋತ್ಪತ್ತಿಯನ್ನು ಮಾಡ್ತದೆ, ಬ್ರೀಡಿಂಗ್ ಮಾಡುತ್ತೆ. ಬ್ರೀಡಿಂಗ್ ಮಾಡಿ ಹೊರಗಡೆ ಬರುತ್ತೆ. ಹೊರಗಡೆ ಬಂದಾಗ ಆ ಬೆಕ್ಕಿನ ಉಚ್ಚೆಯನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು. ದಿ ಯೂರಿನ್ ಆಫ್ ದಿ ಕ್ಯಾಟ್ ಹ್ಯಾಸ್ ಗಾಟ್ ದೀಸ್ ಟಾಕ್ಸೋಪ್ಲಾಸ್ಮೋಸಿಸ್ ಅಂತಾರೆ, ಆ ಕಾಯಿಲೆಯನ್ನು ಉಂಟು ಮಾಡ್ಬೋದು. ಸೊ ಯು ಶುಡ್ ಬಿ ಕೇರ್ಫುಲ್ ಅಂತ ಹೇಳುವಂಥದ್ದು ಇದೆ. ಸೊ ಆದರೆ ಯಾವ ಪ್ರಾಣಿಯ ಬ್ರೈನನ್ನು ಯಾವುದೋ ಸೂಕ್ಷ್ಮಜೀವಿ, ಕಣ್ಣಿಗೆ ಕಾಣದ ಸೂಕ್ಷ್ಮಜೀವಿ ಹೈಜಾಕ್ ಮಾಡಿ ಈ ಥರ ಬ್ರೈನನ್ನು ಮ್ಯಾನಿಪುಲೇಟ್ ಮಾಡ್ತಕ್ಕಂಥದ್ದು, ಇಟ್ ಗೋಸ್ ಎಗೇನ್ಸ್ಟ್, ಐ ಡೋಂಟ್ ನೋ, ಎಗೇನ್ಸ್ಟ್ ದಿ ಫ್ರೀ ವಿಲ್ ಆ್ಯಂಡ್ ಲೈಫ್ ಇನ್ ಅವರ್ ಹ್ಯಾಂಡ್. ಬೇರೆ ಏನೇನು ನಾವು ಹೇಳ್ತೀವೋ ಅದು ಇಟ್ ಮೇ ಬಿ ಇನ್ ದ ಹ್ಯಾಂಡ್ಸ್ ಆಫ್ ಎ ಫ್ಯೂ ಮೈಕ್ರೋಬ್ಸ್. ಸೊ ಇಷ್ಟು ಇವತ್ತಿನ ವರದಿ. ನಮಸ್ಕಾರ.